ಋಗ್ವೇದ ಸಂಸ್ಕೃತ ಸರಸ್ವತಿ ಅನ್ಯಾಯ ಸಂಖ್ಯೆ ಮಿಶ್ರವಾಕ್ಯ ಸಪ್ತಮಿ ತೀಕ್ಷ್ಣ ದ್ರಾಕ್ಷಿ ಸಪ್ತಸಾಗರ ಅಕ್ಷೆ ಕೈಲಾಸ ನೃತ್ಯ ಅಶ್ವಮೇಧ ವೃತ್ತ ಮನುಷ್ಯ ಬಿಲ್ಪತ್ರೆ ಸತ್ಯ ಸ್ವರ್ಗ ಬ್ರಹ್ಮ ದುಷ್ಟ ಕಪಿಮುಷ್ಟಿ ನಿಷ್ಠೆ ಮೂಲವಸ್ತು ವಾಕ್ಯ ಆಜ್ಞೆ ತ್ವರಿತ ಸಮೀಕ್ಷೆ ನಿಷ್ಫಲ ತತ್ಸ ಸದ್ಗತಿ ಅಭ್ಯಾಸ. ಮಕ್ಕಳು ಒಪ್ಪದ ಕತ್ತರಿ ಪಟ್ಟಣ ಕನ್ನಡ ತಮ್ಮ ಬೆನ್ನು ಬಿಲ್ಲು ತೊಟ್ಟೆಲು ಕತ್ತಿ ತನ್ನ ಕಜ್ಜ ಸಣ್ಣ ಕತೆ ಹದ್ದು ಗದ್ದಲ ಮನಸ್ಸು ಒಕ್ಕಲ ಗಿತ್ತಿ ಹತ್ತಿಕು ಕಲ್ಲು ಪಕ್ಕ ನುಗ್ಗು ಕಟ್ಟೆಲುಬು ಚಿತ್ತ ಕಲ್ಲಿನ ಅಣ್ಣ ಬಿತ್ತನ ಅಕ್ಕರೆ ತುಪ್ಪ ದುಪ್ಪಟ್ಟು ಎಮ್ಮೆ ಶಿವಮೊಗ್ಗ ಉತ್ತ ಮಜ್ಜಿನ ಒತ್ತಿಗೆ ಸುಣ್ಣ ತುಪ್ಪ ಮಜ್ಜಿಗೆ ಹುಣ್ಣು ಲಾಡು ಹೊಲ್ಲು ಬೆಣ್ಣೆ ಮುತ್ತ. ಎಷ್ಟು ಬರ್ದಿರಿ? ಇವ್ರು 30 ಬರೆದಿದ್ದಾರೆ. ಹಾಗಾಗಿ ಅತಿ ಹೆಚ್ಚು ಬರೆದವ್ರು ಯಾರು? ಒಂದೇ ಸಾರಿಗೆ ಕ್ಲೋಸ್ ಕೊಟ್ಟಿದ್ದೀನಿ. ಹೌದಾ? ಓಕೆ, ಜೋರಾದ ಚಪ್ಪಾಳೆ. ಸಂಪಿಗೆಯಂತ ಪ್ರೀತಿ, ಮಲ್ಲಿಗೆಯಂತ ಹೃದಯ, ಸೇವಂತಿಗೆಯಂತ ನಗು, ಇದು ಯಾವುದು ಆಗಲಿಲ್ಲ ನೀತಿ. ಹೆಣ್ಣು ಮಕ್ಕಳು ಹೂ ಮುಡಿದರೆ ಅಂದ, ದೇವರಿಗೆ ಮುಡಿಸಿದರೆ ಚಂದ. ಗಿಡದಲ್ಲಿ ಇದ್ದರೆ ಸುಗಂಧ, ಗಿಡದಲ್ಲಿ ಮಾಡಿದರೆ ಗಂಧ. ಆಗಿನ ಕಾಲದ ಹೂ ಮುಡಿದರೆ ಗೌರವ, ಈಗಿನ ಕಾಲದಲ್ಲಿ ಹೂ ಮುಡಿದರೆ ಅಗೌರವ. ಪುಸ್ತಕದಲ್ಲಿ ಹೂವನ್ನು ನೋಡಿದರೆ ಆನಂದ, ಗಿಡದಲ್ಲಿ ನೋಡಿದರೆ ಸಂತೋಷ. ಹೂವಿನಂತೆ ನೋಡಿಕೊಳ್ಳುವ ತಾಯಿಯ ನೀತಿ, ಬೇರಿನಂತೆ ಬೆಳೆಸುವ ತಂದೆಯ ನೀತಿ, ಗುಲಾಬಿಯಂತೆ ಪ್ರೀತಿ ತೋರಿಸುವ ಅಜ್ಜನ ನೀತಿ, ಮಲ್ಲಿಗೆಯಂತೆ ಕಾಳಜಿ ಮಾಡುವ ಅಜ್ಜನ ನೀತಿ. ಕವನದ ಹೆಸರು ಊರು ಅಂತ ಹೇಳ್ಬೇಕು. ರೆಡಿ, ಸ್ಟಾರ್ಟ್.